ನಮಸ್ಕಾರ. ನಾನು ನಿಮ್ಮ ನಾಟಿ ವೈದ್ಯ ನೀಲಕಂಠ, ರಾಮನಗರ. ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತು ಈ ಕೆಮ್ಮಿನ ಬಗ್ಗೆ ನಾವು ಮಾತಾಡೋಣ, ಅಂದರೆ ಚರ್ಚೆ ಮಾಡೋಣ. ಸೊ ಈ ಕೆಮ್ಮು ಮುಖ್ಯವಾಗಿ ಯಾಕೆ ಬರ್ತದೆ ಅನ್ನುವಂಥ ಒಂದು ಕಾರಣ ತಿಳ್ಕೊಳ್ಳೋಣ, ಜೊತೆಗೆ ಅದರದ್ದು ಲಕ್ಷಣ ಏನಂತ ತಿಳ್ಕೊಳ್ಳೋಣ, ಮತ್ತು ಅದಕ್ಕೆ ಸುಲಭವಾದಂತಹ ಪರಿಹಾರವನ್ನು ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕೆಮ್ಮಿನ ಕಾರಣಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಸೊ ಈ ಕೆಮ್ಮಿಗೆ ಮುಖ್ಯವಾದಂತಹ ಕಾರಣ ಬಂದ್ಬಿಟ್ಟು ಸೋಂಕು ಸಹಿತವಾದಂಥ ಆಹಾರವನ್ನು ಸೇವನೆ ಮಾಡುವುದು ಒಂದು ಬಹಳ ಮುಖ್ಯವಾದಂತಹ ಕಾರಣ. ಅದೇ ರೀತಿ ಈ ಶೀತಲವಾದಂಥ ಪದಾರ್ಥ ತಿನ್ನೋದ್ರಿಂದನೂ ಕೂಡ ನಮಗೆ ಕೆಮ್ಮು ಬರ್ತದೆ. ಮತ್ತು ಈ ನೆಗಡಿ ಬಂದಾಗ ನಾವೇನು ಮಾಡ್ತೀವಿ ಅಂತಂದರೆ, ಈ ಮೂಗಿನಿಂದ ಸ್ನೀಜಿಂಗ್ ಆಗೋದನ್ನ ತುಂಬ ಬೇಗವಾಗಿ ನಾವು ಕೆಲವು ರಾಸಾಯನಿಕ ಮಾತ್ರೆಗಳನ್ನು ತಗೊಂಡು ಅದನ್ನ ಕಂಟ್ರೋಲ್ ಮಾಡ್ತೀವಲ್ವ, ಆವಾಗಲೂ ಕೂಡ ನಮಗೆ ಕಫ ಕಟ್ಟಿ ಕೆಮ್ಮು ಬರ್ತದೆ. ಮತ್ತು ಕಲುಷಿತವಾದಂತಹ ವಾತಾವರಣದಲ್ಲಿ ತಿರುಗಾಡಿದಾಗ ನಮಗೆ ಡಸ್ಟ್ ಅಲರ್ಜಿ ಥರ ಆಗಿ ನಮಗೆ ಕೆಮ್ಮು ಬರ್ತದೆ. ಸೊ ನಮಗೆ ನೆಗಡಿ ಆದಾಗ ಕೆಮ್ಮು ಬರ್ತದೆ. ಸೊ ಈ ರೀತಿ ಹಲವಾರು ಕಾರಣಗಳಿಂದ ನಮಗೆ ಏನಾಗ್ತದೆ, ಕೆಮ್ಮು ಶರೀರದಲ್ಲಿ ಬರ್ತದೆ. ಸೊ ಇದ್ರ ಲಕ್ಷಣಗಳೇನಾಗ್ತದೆ, ನಿಮಗೆ ಲಕ್ಷಣಗಳು ಭಾಳ ಕೆಮ್ಮಲ್ಲಿ ಏನಾಗ್ತದೆ ಅಂದರೆ, ಗಂಟ್ಲಲ್ಲಿ ಮೇಯ್ನಾಗಿ ನಮಗೇನಾಗ್ತದೆ, ಒಂದು ಡ್ರೈನೆಸ್ ಬರ್ತದೆ, ಕೆಮ್ಮಿ. ಆಮೇಲೆ ಅದ್ರ ಜೊತೆಗೆ ನಿಮಗೇನಾಗ್ತದೆ, ಸೋಂಕು ಅಲ್ಲಿ ಇನ್ಸ್ಪೆಕ್ಷನ್ ಥರ ಆಗಿ ನಮಗೇನಾಗ್ತದೆ, ಕೆಂಪಗಾಗಿ ಅಲ್ಲಿ ಈ ಗಂಟಲಲ್ಲಿ ಕಿಚ ಅಂತಾರೆ ನೋಡಿ, ಆ ಥರ ಆಗ್ತದೆ. ಆಮೇಲೆ ಕೆಮ್ಮಿ ನಮಗೇನಾಗ್ತದೆ, ಈ ಎದೆ ಭಾಗದಲ್ಲಿ ಮತ್ತು ಹೊಟ್ಟೆ ಭಾಗದಲ್ಲಿ ನೋವು ಬರ್ತದೆ. ಸೊ ಇವೆಲ್ಲ ಕೆಮ್ಮಿನ ಲಕ್ಷಣಗಳು. ಮತ್ತು ನಾವು ಮಾತಾಡಬೇಕಾದ್ರೆ ಪದೇ ಕೆಮ್ಮು ಬರ್ತದೆ. ಸೊ ಈ ಥರದ್ದು ಕೆಮ್ಮು ನಮಗೆ ಗುಣ ಆಗಬೇಕು ಅಥವಾ ಅದು ಒಂದು ಹತೋಟಿಗೆ ಬರಬೇಕು ಅಂತಂದರೆ, ನಾನು ಭಾಳ ಮುಖ್ಯವಾದಂತಹ ಒಂದು 2-3 ಮನೆಮದ್ದುಗಳನ್ನು ಹೇಳ್ತೇನೆ. ನೀವು ಅದನ್ನ ಲಿಖಿತ ಬರ್ಕೊಂಡ್ರೂ ಕೂಡ ಅಡ್ಡಿ ಇಲ್ಲ. ಸೊ ಈ ಒಂದು ಕೆಮ್ಮು ನಿಯಂತ್ರಣಕ್ಕೆ ಬರಬೇಕಾದ್ರೆ ಬಹಳ ಮುಖ್ಯವಾಗಿ ನಾವು ಜೇನುತುಪ್ಪವನ್ನು ನಾವು ಅಂಗೈಯಲ್ಲಿ ದಿನಕ್ಕೆ ಒಂದು 2-3 ಬಾರಿ 1 ಚಮಚದಷ್ಟು ನೆಕ್ಕಿದ್ರೂ ಕೂಡ ನಮಗೇನಾಗ್ತದೆ, ಕೆಮ್ಮು ಹತೋಟಿಗೆ ಬರ್ತದೆ. ಅದೇ ತರಹ ಆಯುರ್ವೇದದಲ್ಲಿ ಈ ಕೆಮ್ಮಿಗೆ ಉತ್ಕೃಷ್ಟ ಅಥವಾ ಸರ್ವೋತ್ತಮ ಔಷಧಿ ಅಂದರೆ ಬೆಲ್ಲ ಅಂತ ಹೇಳ್ತದೆ. ನಮಗೆ ಈ ಬೆಲ್ಲವಾದ ಒಂದು ಅಂಶವನ್ನು ಇರತಕ್ಕಂಥ ಸಿಹಿ ತಿಂಡಿಗಳನ್ನು ತಿಂದರೂ ಕೂಡ ನಮಗೆ ಕೆಮ್ಮು ಹತೋಟಿಗೆ ಬರ್ತದೆ. ಅದರ ಜೊತೆಗೆ ನಮಗೆ ಈ ಚಿರಪರಿಚಿತವಾದಂತಹ ನುಗ್ಗೆ ಸೊಪ್ಪಿನ 1-1.5-2 ಚಮಚದಷ್ಟು ರಸಕ್ಕೆ ಸ್ವಲ್ಪ ಜೇನನ್ನು ಬೆರೆಸಿ ಎರಡನ್ನು ಚೆನ್ನಾಗಿ ಕಲಸಿ ನಾವು ನೆಕ್ಕಿದರೂ ಕೂಡ ಏನಾಗ್ತದೆ, ಒಂದು ದಿನಕ್ಕೆ 2-3 ವೇಳೆ ಕೆಮ್ಮು ಹತೋಟಿಗೆ ಬರುತ್ತದೆ. ಅದ್ರ ಜೊತೆಗೆ ನಾನು ನಿಮಗೆ ಹೇಳಿದಾಗೆ ಈ ತ್ರಿಕಟು ಅಂತ ಬರ್ತದೆ ಆಯುರ್ವೇದದಲ್ಲಿ. ಶುಂಠಿ, ಹಿಪ್ಪಲಿ ಮತ್ತು ಕಾಳುಮೆಣಸು ಈ ಸಮ ಪ್ರಮಾಣದ ಒಂದು ಚೂರ್ಣವನ್ನು, ಅಂದರೆ ಈ 50 ಗ್ರಾಮು ಒಣಶುಂಠಿ, 50 ಗ್ರಾಮು ಕಾಳುಮೆಣಸು ಮತ್ತು 50 ಗ್ರಾಮು ಹಿಪ್ಪಲಿ, ಈ 3ರ ಒಂದು ಮಿಶ್ರಣದ ಚೂರ್ಣ, ಅಂದರೆ ಸುಮಾರು ಒಂದು ಅರ್ಧ ಚಮಚದಷ್ಟನ್ನು ಜೇನುತುಪ್ಪ ಅಥವಾ ಬೆಲ್ಲದ ಜೊತೆಗೆ ಮಿಶ್ರಣ ಮಾಡಿ ನಾವು ನೆಕ್ಕಿದರೂ ಕೂಡ ಏನಾಗ್ತದೆ, ಈ ಕೆಮ್ಮು ಆಟೋಮೆಟಿಕ್ಕಾಗಿ ಅಥವಾ ಸಹಜವಾಗಿ ಹತೋಟಿಗೆ ಬರ್ತದೆ ಅಂತ ಹೇಳ್ತಾ, ಇಂದಿನ ಈ ಸಂಚಿಕೆ ನಿಮಗೆ ತುಂಬ ಇಷ್ಟ ಆದರೆ ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇದರ ಒಂದು ಪ್ರಯೋಜನವನ್ನು ಬಹಳ ಸುಮಾರು ಜನ ತಗೊಳ್ಳೋ ರೀತಿ ಆಗ್ತದೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇಲ್ಲಿವರೆಗೆ ಈ ಆರೋಗ್ಯದ ಭಾಗ್ಯ ಯೂಟ್ಯೂಬ್ ಚಾನಲಲ್ಲಿ ಮುಂದೆ ಬರ್ತಕ್ಕಂಥವು ಉತ್ತಮವಾದಂಥ ವಿಡಿಯೋಗಳನ್ನು ನೋಡೋಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇದೇ ಆರೋಗ್ಯ ಭಾಗ್ಯ ಯೂಟ್ಯೂಬ್ನ ಚಾನಲ್ನ ಇನ್ನೊಂದು ಫೇಸ್ಬುಕ್ ಪೇಜ್ ಇದೆ. ಆ ಪೇಜಲ್ಲೂ ಕೂಡ ನೀವು ಎಲ್ಲ ವಿಡಿಯೋಗಳನ್ನು ಫಾಲೋ ಮಾಡ್ಬೋದು ಮತ್ತು ಅದನ್ನ ನೀವು ಮಾಹಿತಿಗೋಸ್ಕರ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಈ ಒಂದು ಮನೆಮದ್ದಿಂದ ಈ ಕೆಮ್ಮು ಗುಣ ಆಗದಿದ್ದರೆ ನಿಮ್ಮ ಹತ್ತಿರದ ವೈದ್ಯರ ಒಂದು ಸಲಹೆ ಸೂಚನೆಯನ್ನು ತಗೊಂಡು ನೀವು ಅದನ್ನ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಪಡಿಬೇಕಾಗಿ ಕೇಳ್ಕೊಳ್ತಾ ಈ ಸಂಚಿಕೆ ವಿರಾಮವನ್ನು ಹೇಳೋಣ. ನಮಸ್ಕಾರ.